ಕೃಷ್ಣ ಬಂದಿದ್ದಾಯಿತು. ಬಂದ ಸಮಾಚಾರವೇನು? ಈ ಗುರುಜನರ ಮಾತನ್ನು ಅನುಸರಿಸಿ ಕೇಳುವುದಾದರೆ ನಿಮಗೊಂದು ಇತಿಹಾಸವನ್ನು ತಂದಿರುವನು. ರಾಜ್ಯದ ಒಂದು ವಿಚಾರವನ್ನು ಬಿಟ್ಟು ಮತ್ತೇನಾದರೂ ಕೇಳಬಹುದಲ್ಲವೇ? ನಾನು ರಾಜ್ಯದ ವಿಚಾರದಲ್ಲದಿದ್ದರೆ ನಾನು ಇಲ್ಲಿಗೆ ಬರುತ್ತಿದ್ದವನಲ್ಲ. ಬಾಂಡವರು ಸೋತು ಜೂಜನ್ನಾಡಿ ಸೋತು ಕಾಡಿಗೋದಾದರೆ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಹೊಂದುವುದೆಂದರೆ ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವರ ಪಕ್ಷರೇ, ನಾನೆಂದು ಪಾಂಡವರ ರಾಯಭಾರಿಯಾಗಿ ನಿಮ್ಮಲ್ಲಿ ಭಿಕ್ಷೆ ಬೇಡಲು ಬಂದಿರುವನು. ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ, ಕಪಟ ದೂತ್ಯ, ಅವೆಲ್ಲಕ್ಕಿಂತಲೂ ಮಿಗಿಲಾದ ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಸಲ್ಲಬೇಕಾದ ಭಾಗಕ್ಕಾಗಿ ಯಾಚಿಸಲು ಬಂದಿರುವೆನು. ಅದನ್ನು ವ್ಯರ್ಥಗೊಳಿಸದೆ ಶಾಂತಿ ಸಮಾಧಾನದಿಂದ ಪ್ರಯತ್ನಿಸಿರಿ. ಅವರ ಸಂದೇಶನೊಡನೆ ನನ್ನ ಸಂದೇಶ. ಏನು ಸಂದೇಶ? ಅವಿಚಾರ, ಕರ್ತವ್ಯ ಪರಿಪಾಲನೆ ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ದುರ್ಯೋಧನ ಯಾರು? ವಿದರ್ಭಾಶ್ರಯ ನೆರಳಿ ನಿಮ್ಮ ಅರಣ್ಯ ರೋದನೆ. ಯಾರದು? ನನದು ಅರಣ್ಯ ರೋದನವೇ. ನಿನ್ನಂತವರಿಗೆ ಬುದ್ಧಿ ಹೇಳುವುದು ಹಿರಿಯರಾದ ನಮ್ಮ ಕರ್ತವ್ಯ. ಏನು ಮಾಡಲಿ, ಕೆಡುವವರನ್ನು ನೋಡಿದಾಗ ಬುದ್ಧಿ ಹೇಳುವುದು ಹಿರಿಯರಾದ ನಮ್ಮ ಕರ್ತವ್ಯ. ನಿನ್ನ ಬುದ್ಧಿಗೆ ನೀನೇ ವಿಕಲ್ಪನಾಗಿರುವೆ. ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ಇಚ್ಛೆ ಇದ್ದಷ್ಟಾದ್ರೂ ಪಾಂಡವರಿಗೆ ಭೂಮಿಯನ್ನು ಕೊಡು. ಇದೇ ನನ್ನ ಅಭಿಮತ. ಸಹೋದರ ವಿದುರ, ನಿನಗಾಗಲಿ, ಕೃಷ್ಣನಿಗಾಗಲಿ, ಪಿತಾಮಹನಿಗಾಗಲಿ ನಮ್ಮಲ್ಲಿ ಮಾತ್ರ ದೋಷ ಕಂಡು ಬರುವುದೇ? ಆ ಕುಂತಿಪುತ್ರರು ನಿಷ್ಪಕ್ಷಪಾತಿಗಳಲ್ಲವೇ? ನಿಮ್ಮ ಸ್ವಭಾವಕ್ಕೆ ತಕ್ಕಂತೆ ಹೇಳಿದಿರಿಯು. ಕೃಷ್ಣ ಮಹಾನುಭಾವ, ನೀನು ಬಂದ ದೂತತ್ವವನ್ನು ಬಹು ಶ್ಲಾಘನೀಯವಾಗಿ ಮುಗಿಸಿದೆ. ಆದರೆ ನಿನ್ನ ಈ ಮರಳು ಮಾತಿಗೆ ಒಳಂಬಡುವ ಬುದ್ಧಿಹೀನನು ನಾನು ಈ ಛದಂಕಮಲ್ಲ. ಯೋಧವು ಕ್ಷತ್ರಿಯ ರಕ್ತವೇ ವಿನಃ ಸ್ವಾಭಿಮಾನದ ಒಳಕು ನೀರಲ್ಲ. ಕೃಷ್ಣ ಒಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಹಂಕಾರದ, ದುರ್ಸವಾಸದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಏನು ಸಾಕು ನಿನ್ನ ವಾಕ್ಪರಿತತ್ವ, ದುರಾಗ್ರಹ, ದುರಹಂಕಾರ, ದುಸ್ಸಾಹಸ, ದುರಾಭಿಮಾನ. ಕೃಷ್ಣ ಆಗಲ್ಲ, ಹೇಳುವರು ಕೇಳು. ಮಿತ್ರ ಕನ್ನ ಶತ್ರುಗಳ
ಅವರನ್ನು ಬಿಡುವನೆ ಅನುಜ ಅವರನ್ನು ಒದಿಸದಿರುವನೆ ಅನುಜ ದುಶಾಸನ ಅವರನ್ನು ಒದಿಸದಿರುವನೆ ಹೇಗಿರುವಲ್ಲಿ ಕೃಷ್ಣ ಸೋಟು ಇರುವರೆ ಎಡೆಗೆ ಸರಿ ಸೋಟು ಇರುವರೆ ಎಡೆಗೆ ಸರಿ ಸೋಟು ಇರುವರೆ ಗುರುಕುಲ ಸಿಂಹಾಸನದಿ ಬಿಡದೆ ಶೌರ್ಯದಿಯೇ ಕೈಕದೊರೆ ಎನಿಸಿಕೊಳ್ಳು ಸೋಟು ಇರುವರೆ ಎಡೆಗೆ ಸರಿ ಸೋಟು ಇರುವರೆ ಈ ಕೆಚ್ಚಗೆ ಗೌರವವನ್ನು ಒಚ್ಚಬೇಕೆನ್ನಲು ನಿಂದ ತುಚ್ಛ ಪಾಂಡವರು ದುರಾಗ್ರಹ ಲೋಕೈಕ ವೀರನಾದ ನನ್ನ ಮಿತ್ರ ಕಣ್ಣನ್ನು ಹೊಂಚಬೇಕೆಂದರೆ ಆ ನಿನ್ನ ಪಾರ್ಥ ಅದು ದುರಹಂಕಾರ ದಿಕ್ಕೆಟ್ಟು ದಿಕ್ಕಾಪಾಲಾಗಿ ನಿನ್ನಂತಹ ಕಪಟಿತನವನ್ನು ಬೆಳೆಸಿರುತ್ತವೆ ಆ ಬಡ ಪಾಂಡವರು ದುರಾಭಿಮಾನ ದುರ್ಯೋಧನ ದುಶ್ಯಾಸನ ಪುಡಿಗೈದಬೇಕಾದ ಜಂಬ ಕೊಚ್ಚಿಕೊಳ್ಳುತ್ತಿರವೇ ಆ ನಿನ್ನ ಬಡ ಪಾಂಡವರು ದುರಾಶಯ ನಾವೇ ಜಯಿಸಿದರು ಎಂದು ಜಂಬ ಕೊಚ್ಚಿಕೊಂಡು ಮೆರೆತಿರಲವೇ ಆ ನಿನ್ನ ಗತಿಗೆಟ್ಟಿ ಪಾಂಡವರು ದುರಾಭಿಮಾನ ಎಚ್ಚೇನು ಕೃಷ್ಣ ನೀವಾರೆ ಏನು ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾರ ಅಣ್ಣನ ಮಾತುಗಳು ಒಪ್ಪಿದವು. ಆ ಕುರುಸಾರದಲ್ಲಿ ಕೋಪ ಜ್ವಾಲೆಯು ಇಂತಹ ಬಿರುದುಗಳಿಂದ ಒಪ್ಪುವುದಿಲ್ಲ, ಸಾಧ್ಯವೂ ಇಲ್ಲ. ಕಾಡಿ ಪಾಂಡವರ ಕೂಡಿ ಬಾಳಲು ಬೇಡ ಬೇಡ ಮೂಲ ಬೇಸರು, ಬೇಡ ಬೇಡ ಮೂಲ ಬೇಸರು ಕಾಡಿಗೋಗಲೆ ಕಾಡಿಗೋಗಲೆ ಸಾರಲಾಗದು ಸಾರಲಾಗದು ಕಾಡಿ ಪಾಂಡವರ ಮುಷ್ಟಿಯಿಂದಲೇ ಗಟ್ಟಿ ಮೇಲೆ ಹುಕ್ಕಿ ಬರುವ ಆಕಾಶವನ್ನು ಗಟ್ಟಿ ಹಿಡಿಯಬಲ್ಲೆ. ಆ ಬಂಡ ಭೀಮನ ಬಿಸಿರಾಗದ ಪಾನ ಮಾಡದೆ ಮಳೆಗೊಳ್ಳದು ದಿಕ್ಕಟ್ಟು ದಿಕ್ಕ ಬರದರು ಆ ಕುರು ಸಹೋದರ ಒಬ್ಬ ಜಾಲೆಯು ಕಾಲಕ್ಕೆ ಬಿಡುವ ಗಂಟುಗಳಿಯು ದಾಂಡದಲ್ಲಿ ಹೋಗು, ಸಮರವೇ ಸಿದ್ಧ. ಪಂಚ ಆ ಬಂಡ ಭೀಮನು ಬಿಸಿ ರಕ್ತ ಪಾನ ಮಾಡದೆ ಕೊನೆಗೊಳ್ಳದು. ಹೋಗು, ಸಮರವೇ ಸಿದ್ಧ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮ ವೈರಿ ಪಾತ್ರನ ಮೇಲಿನ ಹಗತೀರದ ಹೊರತು ಈ ರಾಧೇರಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ ಯದುಪತಿ. ಈ
ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದುದು. ಆದರೆ ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಸಹ ಅವರಂತೆ ಮಾತನಾಡುತ್ತಿರುವೆಯ? ಅರ್ಜುನ ಮೇಲೆ ವೈದಿಕ ಬೇಕಯ್ಯ. ಇಡೀ ಕ್ಷತ್ರಿಯ ಸಮೂಹವನ್ನು ಬಲಿಕೊಡಲು ಯಾಚಿಸಲ್ತಿರುವೆಯ? ಇದು ನಿನ್ನ ಅಭಿಮತವೇ? ಪರಮಾತ್ಮ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾದರೂ ಇರದೆ ದಾತನಾರೋ ಹಿತವೋ ಮರೆತೊಡೆ ಕೆಳಗೆ ಫಲಿಸುವುದೇ ಮುಂದೆ ಬರುವುದು ಘೋರ ಸಮರ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ ಬಾಮ ವಲ್ಲಭನೇ. ಹಠವಂತರು ನಾವು ಕೃಷ್ಣ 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 ಹಠವಂತರು ನಾವು ಹಠವಂತರು ನಾವು ದಿಟ ಬಿದು ತಿಳಿರೆ ಹಠವಂತರು ನಾವು ದಿಟ ಬಿದು ತಿಳಿರೆ ದುರದಲ್ಲಿ ತನ್ನ ಶಿರ ಕಡಿದೆಡುವೆ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ ವಾಮ ವಲ್ಲಭನೇ. ಪರಮಾತ್ಮ, ಕರ್ಣ, ದುರದಲ್ಲಿ ಸೆಳೆದರೆ ಪರಮಾತ್ಮ. ಕರ್ಣ, ಪಾಂಡು ತನಯನು ದುರದಲ್ಲಿ ಸೆಳೆದರೆ ಪಾಂಡು ತನಯನು ಕೃಷ್ಣ ಕೃಷ್ಣ ಪಾಂಡು
ಪರಮಾತ್ಮ, ನಿನ್ನ ಪ್ರಾಣಮಿತ್ರನಾದ ಅರ್ಜುನನಿಗೋಸ್ಕರ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದೆ ಇಲ್ಲವೇ? ಈ ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿ ಕೋಮರಮೇಶ್ವರನಿಗೋಸ್ಕರ ನನ್ನ ತನುಮನಗಳನ್ನು ಅರ್ಪಿಸುವ ಈ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಮತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಎಂದಿಗೂ ಒಪ್ಪುವುದಿಲ್ಲ. ಇದಂತಾಗಿತ್ತು. ಈ ನಿನ್ನ ಧರ್ಮದ ನುಡಿಗಳಿಂದ ಎಲ್ಲರೂ ನಗುವರು. ಜಗನಿಮಾವ ಸುಯೋಧನ, ಓ ಮೇರೆ ಮೀರಿತು. ಮದನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ಭಾರತ ಭೂಮಿ ಜಯಿಸಿ ದುರಾಸ, ಭಾರತ ಭೂಮಿ ಜಯಿಸಿ ದುರಾಸ, ಸಮಾನ ಶೌರ್ಯ ಸಾಧಿಸಲು ವಿರಾಜಿಸುವ ಸಹೋದರ ನಿರಾಕರಿಸಿದರೆ. ಭಾರತ ಭೂಮಿ ಜಯಿಸಿ ದುರಾಸ, ಜಯಿಸಿ ದುರಾಸ. ಕರೆಸಿ ಗನಿ ಅನುಜಾತರ, ಕರೆಸಿ ಗನಿ ಅನುಜಾತರ, ದರೆಯಲ್ಲಿದ್ದು ಖ್ಯಾತಿ ಪಡಿ ಸುಖಿಯಾಗೋ ವೀರ, ದರೆಯಲ್ಲಿದ್ದು ಖ್ಯಾತಿ ಪಡೆ ಸುಖಿಯಾಗೋ ವೀರ. ವೈರಣೆಯ ನೀಗಿ ಸೈರಣೆಯ ತಾಳೆ, ವೈರಣೆಯ ನೀಗಿ ಸೈರಣೆಯ ತಾಳೆ. ನಾಳೆ ನಿಂದರು ಮನೆಯಿಂದ ಕರುಣ ಭರಿತ ಸುಗುಣ ಚರಿತ ಹೊರಗುಣಗಿತ ನೆನೆಸಿ. ನಾಳೆ ನಿಂದರು ಭರಿತ ಸುಗುಣ ಚರಿತ ತರುಣ ಭರಿತ ಹೊರಗುಣಗಿತ ನೆನೆಸಿ. ಪರೆ ನೀದರೆಯ ಭಾರತ ಭೂಮಿ ಜಯಿಸಿ ದುರಾಸ, ಸಮಾನ ಶೌರ್ಯ ಸಾಧಿಸಲು ವಿರಾಜಿಸುವ ಸಹೋದರ ನಿರಾಕರಿಸಿದರೆ. ಭಾರತ ಭೂಮಿ ಜಯಿಸಿ ದುರಾಸ, ಜಯಿಸಿ ದುರಾಸ. ದುರ್ಯೋಧನ, ವಿಷ್ಣು, ಈ ನಿನ್ನ ಗುರಿಯರು ಬಂಧುಗಳು, ಇವರೊಡನೆ ದೃಷ್ಟಿಸಿ ನೋಡು. ಇದು ನಿನ್ನ ಸಲುವಾಗಿ ಕುರುಕುಲದ ಏಕೆ ಧ್ವಂಸ ಮಾಡಿವೆ? ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಬಿಟ್ಟುಕೊಡದಿದ್ದರೆ ಹೋಗಲಿ. ಪಾಂಡವ ವಿಜಯಿ, ದಾನವ ವಿಜಯಿ. ಯದುಪತಿ ಕೇವಲ ಪಾಂಡವ ಸಲುವಾಗಿ ಅಲ್ಲ, ಭಕ್ತರ ಸಲುವಾಗಿ ಕೃಷ್ಣ, ನಿಮ್ಮಗಳ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಲ್ಲಿ ಪಾಂಡುನಂದನರನ್ನು ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಭಿಕ್ಷೆ ಪ್ರದಾನ ಮಾಡಿಕೊರೇಶ್ವರ. ಇದರಲ್ಲಿ ನನ್ನ ತಪ್ಪೇನಿದೆ ರಾಜ? ಸತ್ಯವಾಕ್ಯಕ್ಕೆ ಪರಿಪಾಲನೆಗಾಗಿ ಜೂಜನ್ನಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ. ಸತ್ಯ ಪರಿಪಲ ವನವಾಸ, ಅಜ್ಞಾತವಾಸ, ಅಧರ್ಮದ ಕಾರ್ಯಗಳು ಈ ವಿಫಲವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತು ಮತ್ತಾರಿಂದ ಸಾಧ್ಯವಿಲ್ಲ ಕೃಷ್ಣ. ಪಾಂಡವರಿಗೆ ಭಿಕ್ಷಾವೃತ್ತಿಯ ರಾಜ್ಯವಾದ ಜೀವನ. ಧರ್ಮವೀರಗಳಾದ ಅವರ ಕೈಯಲ್ಲಿ ಈ ವಿಫಲವಾದ ಸಾಮ್ರಾಜ್ಯವನ್ನು ನನ್ನ ಕೈಯಿಂದ ಒಪ್ಪಲಾಗುವುದಿಲ್ಲ. ಯುದ್ಧದ ಭಯವನ್ನು ತೋರುತ್ತಿವೆ ಜನಾರ್ದನ. ಯುದ್ಧವು ಕ್ಷತ್ರಿಯ ಧರ್ಮ. ನಾನು ಆ ಧರ್ಮವನ್ನೇ ಪಾಲಿಸುತ್ತೇನೆ. ಹೋಗು, ಆ ನಿನ್ನ ಬಡ ಪಾಂಡವರಿಗೆ ಯುದ್ಧಕ್ಕೆ ಸಲಗಳು ಸಿದ್ಧಪಡಿಸಿಕೊಳ್ಳಲು. ಸ್ಥಿರನಾಗು ದುರ್ಯೋಧನ. ವಾರಣಾವತಾರದಲ್ಲಿ ಹರಗಿನ ಮನೆ, ಏಕಚಕ್ರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನೆ, ಸರ್ಪಭಂಗ, ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ಭೀಷ್ಮ ದ್ರೋಣಾದಿಗಳ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ದೂತನಾಗಿ
ಪ್ರೋಕ್ತರಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ ಮುಗುಂದ ಮಾಧವ, ನಾನು ಅದು ಚೆನ್ನಾಗಿ ಬಲ್ಲೆನು. ಈ ಚಂದ್ರಕೋಚಕ್ರೇಶ್ವರನನ್ನು ಜನರ ದೃಷ್ಟಿಯಲ್ಲಿ ಬುದ್ಧಿಹೀನನಾದರೂ ಸರಿಯೇ, ನಿನ್ನ ದೃಷ್ಟಿಯಲ್ಲಿ ಬುದ್ಧಿಹೀನನಾಗುವನೇ ಕೃಷ್ಣ. ಕೆಟ್ಟರೋನು ಸರಿಯಾದ ಗೆಡದೆ ಬಿಟ್ಟು ಕೊಡುವ ಕೊರಪು ಕೆಟ್ಟರೋನು ಸರಿಯಾದ ಗೆಡದೆ ಬಿಟ್ಟು ಕೊಡುವ ಕೊರಪು ಅಡ್ಡ ಮಾಸದಿಂದ ಭುಜವ ತಟ್ಟಿ ವ್ಯಕ್ತಿ ಮೇಲೆ ವೈರಿ ಕುಲವ ಅಡ್ಡ ಹಾಸದಿಂದ ಭುಜವ ತಟ್ಟಿ ವ್ಯಕ್ತಿ ಮೇಲೆ ವೈರಿ ಕುಲವ ಅಡೆಯ ನಿರ್ಧಾರ ಪೇಳೆ ಜನಮತಿ ಪಾಂಡವರೊಡೆಯಲಿಗೆ ಅಡೆಯ ನಿರ್ಧಾರ ಪೇಳೆ ಕುರುಬಲ ರಾಮನ ಬೆಂಬಲ ಇರಲು ಛಲವನ್ನು ಬಿಡದ ನೆಲವನ್ನು ಕೊಡಲು ಕುರುಬಲ ರಾಮನ ಬೆಂಬಲ ಇರಲು ಛಲವನ್ನು ಬಿಡದ ನೆಲವನ್ನು ಕೊಡದೆ ಆಕಾಶ ಭೂಮಂಡಲ ಆಕಾಶ ಭೂಮಂಡಲದ ಕರೆದು ಬಾಯಿ ಬಿರಿಯಲಿ ರಾಜವನ್ನು ಬಯಸುವರು ಎನ್ನ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ ರಾಜವನ್ನು ಬಯಸುವರು ಎನ್ನ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ ಕಡ್ಡಾಯ ನಿರ್ಧಾರ ಪೇಳೆ ಗಣಪತಿ ಪಾಂಡವರೊಡೆಯಲಿಗೆ ಕಡ್ಡಾಯ ನಿರ್ಧಾರ ಪೇಳೆ ಕಡ್ಡಾಯ ನಿರ್ಧಾರ ಪೇಳೆ ಪಾಂಡವರಿಗೆ ಸಮಭಾಗವನ್ನು ಕೊಡಿಸಲು ನೀ ಪಟ್ಟ ಸಮಸಾಧಕವಾಗದೆ ಕೃಷ್ಣ. ದುರ್ಯೋಧನ, ಪಾಂಡವರಿಗೆ ಸಮಭಾಗವನ್ನು ಕೊಡಿಸಲು ನೀ ಪಟ್ಟ ಸಮಸಾಧಕವಾದ ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಸಂಧಾನಕ್ಕಾಗಿ ಬಂದ ಹತ್ತಿದ ಸಭೆಯನ್ನು ಸತ್ಕರಿಸದಿರುವರೆ ಸಂಧಾನಕ್ಕಾಗಿ ಬಂದ ಹತ್ತಿದ ಸಭೆಯನ್ನು ಸತ್ಕರಿಸದಿರುವರೆ ನಿರ್ಧಾರ ಪೇಳೆ ಗಣಪತಿ ಪಾಂಡವರೊಡೆಯಲಿಗೆ ಕಡ್ಡಾಯ ನಿರ್ಧಾರ ಪೇಳೆ ಕಡ್ಡಾಯ ನಿರ್ಧಾರ ಪೇಳೆ. ಕೆಟ್ಟರೂ ಸರಿಯೇ ಕಟ್ಟ ಕಡೆಯದಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದು ಕೆಚ್ಚದೆಯ ಗೌರವೇಶ್ವರನ್ನು ಕೊಚ್ಚಬೇಕೆಂದಲ್ಲ ಕೆಳಗೆ ಕೇಕೆ ಹಾಕಿದಲ್ಲ ಪಾಂಡವರ ಸತಿ ಪಾಂಚಾಲಿ ಅಂದೇ ತಟ್ಟಲು ಛಲವನ್ನು ಬಿಡೆ ನೆಲವನ್ನು ಕೊಡೆ. ಭೂತ ಪೇತ ಪಿಶಾಚನ ಒಡೆಯನಾದ ಭೂತನಾಥೇಶ್ವರನು ಕೆರೆದು ಕದನ ಬಂದರೂ ಸರಿಯೇ ಈ ಕಲಿವಂಶದಿಂದ ಉದ್ಭವಿಸಿರುವ ಮಸಣ ಕುರು ಸಾಮ್ರಾಜ್ಯವು ರಕ್ತದ ಮಡಿಯಲ್ಲಿ ಕೊಚ್ಚಿ ಹೋದರೂ ಸರಿಯೇ ಈ ಕಲಿಯೋ ಅಷ್ಟೈಶ್ವರ್ಯ ಧನ ಸಂಪತ್ತು ಮಸಣದ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿಯೇ ಛಲವನ್ನು ಬಿಡೆ ನೆಲವನ್ನು ಕೊಡೆ. ಛಲ ತೊಟ್ಟು ಮಾಡುವನು ಇದ್ದ ಸತ್ತರೆ ಸಾಹಿತ್ಯ ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು ಆ ನಿನ್ನ ಬಲ ಪಾಂಡವರಿಗೆ ಹೇಳಿಬಿಡು ಯುದ್ಧಕ್ಕೆ ಸಿದ್ಧನಾಗು ಎಂದು ಸಲಗಡೆ ಸಿದ್ಧಪಡಿಸೋ. ಕಡೆಗೂ ನನ್ನ ಮಾತನ್ನು ನಿರಾಕರಿಸಿಬಿಟ್ಟಿಯ ಕುರುಕುಲದ ಕಲಂಕ ಸ್ವರೂಪನೇ. ಪುರಸ್ಕರಿಸಲಾದ ಸಂದೇಶವನ್ನು ತಿರಸ್ಕರಿಸಲಾದ ಅನುಚಿತವೇ. ಕತಿ ಬೇಡೈಸಿ ಯೋಧನನೆ ತೋರಿದ ಜ್ಞಾತಿಗಳು ಸಹಿತನೆ. ದುರ್ಯೋಧನ, ಕತಿ ಬೇಡೈಸಿ ಯೋಧನನೆ ತೋರಿದ ಜ್ಞಾತಿಗಳು
ಕದನದಲ್ಲಿ ನಿನ್ನ ಮಗವನಡುವೆ ಕದನದಲ್ಲಿ ನಿನ್ನ ಮಗವನಡುವೆ ಎದುರದಿರು ಬರುಳೆ ಮಂದಮತಿಯಂತೆ ಮುಂದನರಿಯದೆ ಮಂದಮತಿಯಂತೆ ಮುಂದನರಿಯದೆ ಸೈರಿಸಬಲ್ಲವನ ಸೈರಿಸಬಲ್ಲವನ ಚಾರುಣ ಸೈಸೈ ನಿನ್ನ ಮೋಸ ಚಾರುಣ ಸೈಸೈ ನಿನ್ನ ಮೋಸ ಸೈರಿಸಬಲ್ಲವನ ಸೈರಿಸಬಲ್ಲವನ ಪರಮ ಪುರುಷನೆಂಬ ಬಿರುದನು ಪಡೆದನು ಪದವಿಯೋ ಅಡಗಿತೆ ಕಡಿಯದ ಬಿಡುವೆನೆ ಪರಮ ಪುರುಷನೆಂಬ ಬಿರುದನು ಪದವಿಯೋ ಅಡಗಿತೆ ಕಡಿಯದ ಬಿಡುವೆನೆ ಕತಿ ಬೇಡೈಸಿಯೋದನೆ ಸೈರಣೆ ಸೈರಣೆ ಜಾರ್ತದ ಆಗ್ಬೇಡ ಕಣೋ. ಇದು ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದು ತಾನೇ ತಿಳಿಸುವನು. ನೀನ್ ಯಾರು ನಿರ್ಣಯಿಸಬೇಕಾಗಿಲ್ಲ, ನಾನಾಗಲೇ ಮುಖ್ಯ ಸಲಹೆತ್ತಿದ್ದೇನೆ. ಯಾರಿಗೋ? ಸಾಮ್ರಾಟರಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳುವ ಬದಲು ಸಾಮ್ರಾಟರೇ ಸಹೋದರ ದುಶ್ಯಾಸನ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಮಾವನರ ಸಲಹೆ. ಶಕುನಿ ಮಾವನಂದ್ರೆ ಸಲಹೆ ಅದು ಅದ್ಭುತವಾಗೇ ಇರುವುದು. ಅದ್ಭುತವಾಗಿರುವುದು. ಅದನ್ನು ನನ್ನ ಬಾಯಿಂದ ಕೇಳುವ ಮೊದಲು ಸಾಮ್ರಾಟರೇ ನಿನ್ನ ಅದ್ಭುತ ಸತ್ಕಾರವನ್ನು ಅದು ಅದ್ಭುತವಾಗಿಯೇ ಸ್ವೀಕರಿಸು. ಸಹೋದರ ದುಶ್ಯಾಸನ ರಾಜ ಶಕುನಿ ಈ ಕಳ್ಳ ಕೃಷ್ಣ ಆಗಲಿ. ಯಾರನ್ನು ಯಾರು ಬಂಧಿಸಿರೋ ಮಂದಮತಿಗಳಿರ ದುಶ್ಯಾಸನ ನಿನ್ನನ್ನು ನಿನ್ನ ಅಂಗಗಳನ್ನು ಬಂಧಿಸುವುದು ಕೃಷ್ಣ. ಈಗ ಬಂಧಿಸಿರಿ. ಎಲ್ಲವೂ ಮಾಯ ಮಾಡಿ ಯಾರನ್ನು ಕಟ್ಟಲಿ ಯಾರನ್ನು ಬಿಡಲಿ. ಸೊಂಟದಿಂದ ಖಡ್ಗವನ್ನು ಎಳೆದು ಎಲ್ಲ ಕಡೆಯೂ ತಿರುಗಿಸು. ಕರ್ಣ ಕರ್ಣ ಇಲ್ಲಿ ಬಾ. ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ಪರಮಾತ್ಮ? ಕರ್ಣ ಕುಲ ನೀನಲ್ಲ ಕರ್ಣ. ಕುಲ ನೀನಲ್ಲಿ ಕಂಡುಬರುವ ಋಣಾತಿಶಯತೆಗಳು ನಿನ್ನಲ್ಲಿ ಕಂಡುಬರುವವು. ನಿಧಾನವಾಗಿ ಆಲೋಚಿಸು. ಪರಮಾತ್ಮ, ನಾನೆಂತಿದ್ದರೂ ಸೂತನೆಂಬ ವಿಚಾರವನ್ನ ಈ ಲೋಕವೇ ಮರೆಯುವಂತಿಲ್ಲ ದೇವ. ಕರ್ಣ ನೀನು ಸೂತನಲ್ಲ, ಶ್ರೇಷ್ಠವಾದ ವಂಶವೇ ನಿನ್ನ ವಂಶವು. ಕುಂತಿದೇವಿಯೇ ನಿನ್ನ ಜನನಿಯು, ಸೂರ್ಯನೇ ನಿನ್ನ ಜನಕನು, ಲೋಕೈಕ ವೀರರಾದ ಪಾಂಡವರೇ ನಿನ್ನ ಸಹೋದರರು. ಪರಮಾತ್ಮ, ನೀನು ಹೇಳುತ್ತಿರುವುದು ಆಶ್ಚರ್ಯಕರವಾಗಿರುವುದಲ್ಲ. ಓಹೋ, ಮರೆತಿದ್ದೆ, ಇದು ಯುದ್ಧಕಾಲ. ಅಲ್ಲದೆ ನೀನು ಪಾಂಡವರ ಪಕ್ಷಪಾತಿ. ಪಾಂಡವರ ತಲೆಗಳನ್ನು ಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತಿರುವೆಯಾ ದೇವ? ಕರ್ಣ, ರಾಜಾದಿರಾಜನೆನಿಸಿ ನೀನು ದಿವ್ಯ ಸಿಂಹಾಸನವನ್ನು ಏರಿ ರಾಜ್ಯ ಭಾರವನ್ನು ಮಾಡಬಹುದಾಗಿತ್ತು. ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಾ? ಪರಮಾತ್ಮ, ಕರ್ಣ ಎಂದು
ಬಾವಿಯಾದೆ ಬಲಿತಾದೆ ದೇವಾ ಶೋಧನೆ ಪರಮಾತ್ಮ, ಪಾಂಡವರು ನನ್ನ ಸಹೋದರರಾದ ಪಕ್ಷದಲ್ಲಿ ನಾನು ಅವರೊಡನೆ ಯುದ್ಧವನ್ನು ಮಾಡಿದರೆ ನನಗೆ ನರಕವು ಪ್ರಾಪ್ತವಾಗುವುದು. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂದು ಪರಮಾತ್ಮ, ಈ ಯುದ್ಧ ಮಹೋತ್ಸವದಲ್ಲಿ ಉತ್ಸಾಹಭರಿತನಾಗಿರುವ ನನಗೆ ಇಂತಹ ಸಂಕಟವನ್ನ ತಂದೊಡ್ಡ ಬೇಡ ದೇವ. ಕರ್ಣ, ಪಾಂಡು ಕುವರರ ಸೇರುತ್ತ ನೀನು ಪಾಂಡು ಕುವರರ ಸೇರುತ್ತ ನೀನು ದರೆಯನು ಪರಗೈ ಧರ್ಮದಲ್ಲಿರುತ್ತ ಅನುಜರ ಸೇರೈ ಸುಕೃತ ಜಾಣ ಅನುಜರ ಸೇರೈ ಸುಕೃತ ಜಾಣ ನೀ ಬಾಳೈ ನೀ ಬಾಳೈ ಸುರಜಿತ ಶರದರ ಶರಣವ ಸುರಜಿತ ಶರದರ ಶರಣವ ಪರವ ಮಾತನು ಪ್ರೇಮದಿಯಾಲಿಸಿದ ದಾನ ಶೂರನೆ ದಾಂಟಿದ ಬಿರುದ ದಾನ ಶೂರನೆ ದಾಂಟಿದ ಬಿರುದ ಪರಗಿನ ಸೀರೆ ಸುಪ್ರಿತ ಜ್ವಾಲೆ ಪರಯಿತ ಪ್ರೇಮ ಸುಪ್ರಿತ ಜಾಲೆ ಬಾವಿ ಸುರಜಿತ ಶರದರ ಶರಣವ ಪರವನು ಸುರಜಿತ ಶರದರ ಶರಣವ ಪರವನು ಮಾತನು ಪ್ರೇಮದಿಯಾಲಿಸಿದ
ಪಾಲಿಸುವೀರ. ಕರ್ಣ, ನಿನ್ನನ್ನು ನಿನ್ನ ತಾಯಿಯು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಈಗಲೂ ನನ್ನೊಡನೆ ಬಾ ಕರ್ಣ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡವಿ ಬೀಳುವಂತೆ ಮಾಡುವೆನು. ಅವರಿಂದ ಸಾಮಂತರಿಂದರು ಓಲೈಸಿಕೊಂಡು ಈಗಲೂ ದಿವ್ಯ ಸಿಂಹಾಸನವನ್ನು ಏರಿ ರಾಜ್ಯ ಭಾರ ಮಾಡುವಂತೆ ಬಾ ಕರ್ಣ. ಕರ್ಣ, ಕರ್ಣ, ನನ್ನನ್ನು ನೋಡಿದಾಗಲೆಲ್ಲ ಹಾ ಭೀಮಾರ್ಜುನರು ಸೂತ ನೀಜ ವೀರ ಕುಲದವನೆಂದು ಈ ಆಳಿಸುವರಲ್ಲ, ಅವರಿಗೆ ನಾನು ಇಂಥವನೇ ಎಂಬ ವಿಚಾರವು ತಿಳಿಯದೇ ದೇವ. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವನು ಕರ್ಣ. ನಿನ್ನನ್ನು ನೋಡಲು ನಿನ್ನ ತಾಯಿಯಾದ ಕುಂತಿದೇವಿಯು ಗಂಗಾತೀರನೊಡೆಗೆ ಬರುವವಳು. ಆಕೆಯನ್ನು ನೋಯಿಸಬೇಡ ಕರ್ಣ, ಸಂತೋಷಪಡಿಸು ಕರ್ಣ. ನಾನಿನ್ನು ಬರಲೇ? ಆಗಲಿ ಪರಮಾತ್ಮ. ಪರಮಾತ್ಮನು ಎಂದಿಗೂ ಅಸತ್ಯವನ್ನ ಆಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. 1000 ಹಾದಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ.
ತೇಜೋ ಮೂರ್ತಿಗಳಾದ ನಕುಲ ಸಹದೇವರು, ನನ್ನ ಸಹೋದರರೇ, ಪಾಂಡುರಾಜ, ಕುಂತಿದೇವಿ, ಮಾದ್ರಿದೇವಿ, ನನ್ನ ಜನನಿ ಜನಕರೇ, ಪರಶಿವನೊಡನೆ ಸರಿಸಮಾನವಾಗಿ ಹೋರಾಡಿ ಪಾಶುಪಹಾತ್ರವನ್ನು ಪಡೆದ ಅರ್ಜುನ, ನೀನು ನನ್ನ ಸಹೋದರನೇ. ಅಯ್ಯೋ ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿರುವನಲ್ಲ. ಅಯ್ಯೋ, ಇದುವರೆಗೂ ನನ್ನ ಬಂಧು ವರ್ಗದವರು ಯಾರನ್ನು ತಿಳಿಯದೆ ವ್ಯಥೆ ಪಡುತ್ತಿದ್ದ ನನಗೆ ನನ್ನ ಬಂಧು ವರ್ಗದವರು ಇಂಥವರೇ ಎಂದು ತಿಳಿದ ಮೇಲೆ ಇದೆಂತಹ ಉಭಯ ಸಂಕಟ. ಕೊಲಲೇನ್ ಪಾಂಡು ಕುಮಾರರಂದ ಕೊಲಲೇ. ಅಯ್ಯೋ, ಕೊಲಲೇನ್ ಪಾಂಡು ಕುಮಾರರಂದ ಕೊಲಲೇ. ಕುಲದೋಳ್ ತಮ್ಮಂದಿರಂ ಕೊಲ್ಲುವುದೇ. ಕೊಲದೊಡೆ ಕೌರವೇಂದ್ರ, ಕೊಲದ ಬಿಟ್ಟೊಡೆ ಕೌರವೇಂದ್ರನು. ಈ ದಾರುಣಿಯೋಳ್ ಸುಖ ಸಂಪತ್ತಿ ನಿಂಬಾಳ್ವನೇ. ಚಲದಿ ಪಾರ್ಥನ ರುಂಡವಂ ತರಿದು. ಅಯ್ಯೋ ಪಾರ್ಥ, ಚಲದಿ ಪಾರ್ಥನ ರುಂಡವಂ ತರಿದು ಮತ್ತಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ. ಪಾರ್ಥನ ಘೋರ ಶರಕೆ ನಾಗಲೇ